ಹಿಂದೆ ಡೌಟ್ನಟ್ ಆ್ಯಪ್ ಡೌನ್ಲೋಡ್ ಮಾಡಿ. ಡೌಟ್ನಟ್ ನಿಮ್ಮ 6ನೇ ತರಗತಿಯಿಂದ 12ನೇ ತರಗತಿಯ ಗಣಿತ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರದ ಎಲ್ಲ ಸಂದೇಹಗಳನ್ನು ಹೊಂದಿರುತ್ತದೆ. ಕನ್ನಡದಲ್ಲಿಯೂ ಸಹ ಪರಿಹರಿಸಲಾಗಿದೆ. ನಿಮಗೆ ಬೇಕಾದ ಪ್ರಶ್ನೆಯ ಫೋಟೋವನ್ನು ತೆಗೆಯಿರಿ, ಅದನ್ನು ಕ್ರಾಪ್ ಮಾಡಿ ಮತ್ತು ತ್ವರಿತ ವಿಡಿಯೋ ಪರಿಹಾರಗಳನ್ನು ಪಡೆಯಿರಿ. ಇಂತಹ ಅನೇಕ ವಿಡಿಯೋಗಳನ್ನು ವೀಕ್ಷಿಸಲು ಡೌಟ್ನಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿ. Namaskara friends, question number solve the following system of linear equation by matrix method. So equations are 3x minus 2y plus 3z equal to 8, 2x plus y minus z equal to 1, 4x minus 3y plus 2z equal to 4. So ಇಲ್ಲಿ ನಮಗೆ equations ಕೊಟ್ಟಿದ್ದಾರೆ which is having 3 variable equation x, y, z, but more equations ಕೊಟ್ಟಿದ್ದಾರೆ. ಇದನ್ನ ನಾವು matrix method ಇಂದ solve ಮಾಡಬೇಕು. So matrix method ಇಂದ solve ಮಾಡಬೇಕು ಅಂದ್ರೆ we have to write it in form of AX equal to B, alva. So where A is the coefficient of X, Y, Z, X will be all the unknowns, that is variable X, Y, Z, and B will be the right hand side, that is 8, 1 and 4. So first to now, E formal bariyara. So A matrix A no coefficients, alva. So first equation coefficient A no 3 minus 2, 3, second to 2, 1 and minus 1. See, yav order baribeku andre x, y, z order alle baribeku. You can't interchange the order. La wrong varatha. So next will be 4 minus 3 and 2. Ide order baribeku. Andre navu x matrix and x, y, z anta baridre ee order alle navu equation nodi. For example, if you want to check, see 3 into x, 3x minus 2y plus 3z. So again you have to get back that only. And B matrix will be all the right hand side, that is 8, 1 and 4. Right? So next, X A no, X will be A inverse of B into A inverse into B. Alva? So ivaga now X, Y, Z calculate madbekandre, first we have to calculate A inverse, then we have to multiply with B matrix. So A inverse A no, A inverse is given by adjoint A by determinant A. Alva? So yavaglu ashte for before calculating A inverse, we have to go with determinant A. Yake andre first now yavaglu determinant A yak calculate madbeku andre, if determinant A is equal to 0 andre system is inconsistent, andre you can't find the solution anta artha. So adike yavaglu first determinant A indane start madbeku. So determinant A na calculate madana, that is 3 minus 2, 3, 2, 1 minus 1, 4 minus 3 and 2. So determinant hang calculate madadu, first first row, first column element into, so delete this row and delete this column. So avagulidira dishte. So idana navu 1 into 2 minus irutte by default. So minus 3 into minus 1 will be 3. For next, so E column, first row, second column, here it already minus in the equation only for calculating. It already minus 2 there, so minus into minus plus 2 into, so same, delete this row and delete this column. 2 into 2, 4, it minus minus 4, so it will be plus 4. And the last element will be plus 3 into, delete this row and delete this column. So 2 into minus 3 will be minus 6, minus 4 into 1 will be 4. So I'll simplify. So 3 into minus 1 plus 2 into 8 plus 3 into minus 10. So I'll simplify minus 3 plus 16 minus 30. So this comes to be minus 17. So, as determinant A is not equal to 0, therefore the system is consistent. Then we can find the solution. Next, we have adjoint A. So, adjoint A is given as, it is the matrix of all the cofactors, that is A11, A12, A13, A21, A22, A23,
A31, A32, A33 transpose. ಆಯ್ತಾ? ಸೊ ಇಲ್ಲಿ A11 ಎಲ್ಲ ಇದೆಯಲ್ವಾ, ಇದು ಬಂದು ಕೋ ಫ್ಯಾಕ್ಟರ್ ಆಫ್ ಈಚ್ ಆಫ್ ದ ಎಲಿಮೆಂಟ್ ಆಫ್ ಮ್ಯಾಟ್ರಿಕ್ಸ್. ಆಯ್ತಾ? ಸೊ ವಿಲ್ ಕ್ಯಾಲ್ಕುಲೇಟ್. ಸೊ A11 ಇಸ್ ಈಕ್ವಲ್ ಟು -1 ಪವರ್, ಸೊ ಅಡಿಷನ್ ಆಫ್ ದ ರೋ ಅಂಡ್ ಕಾಲಮ್ ನಂಬರ್. ಸೊ ಇಲ್ಲಿ 1+1 2. ಆಯ್ತಾ? ನೆಕ್ಸ್ಟ್, ಸೊ ಇವಾಗ ಮ್ಯಾಟ್ರಿಕ್ಸ್ ಏ ನೋಡಿ. ಸೊ ಮ್ಯಾಟ್ರಿಕ್ಸ್ ಎಲ್ಲಿ ಸೇಮ್, ಇವಾಗ ನಾವು ಡಿಟರ್ಮಿನೆಂಟ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡಿದ್ವಿ, ಬೈ ಡಿಲೀಟಿಂಗ್ ದಟ್ ರೋ ಅಂಡ್ ಡಿಲೀಟಿಂಗ್ ದಟ್ ಕಾಲಮ್. ಸೊ ಇವಾಗ ಇದ್ರದ್ದು ಕೋ ಫ್ಯಾಕ್ಟರ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂದ್ರೆ ಹ್ಯಾವ್ ಟು ಡಿಲೀಟ್ ದಿಸ್ ರೋ, ಡಿಲೀಟ್ ದಿಸ್ ಕಾಲಮ್. ಸೊ ಐ ವಿಲ್ ಬಿ ಲೆಫ್ಟ್ ಔಟ್ ವಿತ್ ದಿಸ್, ಇದ್ರದ್ದು ಡಿಟರ್ಮಿನೆಂಟ್. ಆಯ್ತಾ? ಸೊ ಇಟ್ ಇಸ್ ಡಿಟರ್ಮಿನೆಂಟ್ ಆಫ್ ದಿಸ್ 12. ಸೊ ವಿಲ್ ಬಿ 1 × 2 ಮೈನಸ್, ಬೈ ಡಿಫಾಲ್ಟ್ ಇರುತ್ತೆ ಇಲ್ಲಿ 3 ಬರುತ್ತೆ. ಆಯ್ತಾ? ಸೊ ದಿಸ್ ಕಮ್ಸ್ ಟು ಬಿ -1, ಅದೇ ತರ. ಸೊ 1 2, ಸೊ 1 2 ಅಂದ್ರೆ ಸೇಮ್ -1 ಪವರ್ 1+2 3 ಇಂಟು. ಸೊ ಇಲ್ಲಿ ನೋಡಿ, ಡಿಲೀಟ್ ದಿಸ್ ರೋ, ಡಿಲೀಟ್ ದಿಸ್ ಕಾಲಮ್. ಸೊ 2 × 2 4, ಆಲ್ರೆಡಿ ಮೈನಸ್ ಇರುತ್ತೆ, ಇಲ್ಲಿ ಮೈನಸ್ ಇದೆ. ಸೊ 4 × -1 ಬಿ -4, ಇಲ್ಲಿ ಮೈನಸ್ ಆಲ್ರೆಡಿ ಇರುತ್ತೆ. ಸೊ ಇದು +4 ಆಗುತ್ತೆ. ಸೊ ದಿಸ್ ಕಮ್ಸ್ ಟು ಬಿ ಇಲ್ಲಿ -1 × 8, ಸೊ -8. ಆಯ್ತಾ? ಅದೇ ತರ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಫಾರ್ ಆಲ್ ದ ಎಲಿಮೆಂಟ್ಸ್. ಸೊ ನೋಡಿ, ನಾನು ಎಲ್ಲ ಎಲಿಮೆಂಟ್ಸ್ ಕ್ಯಾಲ್ಕುಲೇಟ್ ಮಾಡಿದ್ದೀನಿ ಇವಾಗ. ಸೊ ಇವಾಗ ಮ್ಯಾಟ್ರಿಕ್ಸ್ ಬರೆಯೋಣ. ಸೊ ಮ್ಯಾಟ್ರಿಕ್ಸ್ ಆಫ್ ದಿಸ್ ವಿಲ್ ಬಿ, ಸೊ ಸೇಮ್ ಇದು -1 −8 −10 −5 −6 1 −1 9 ಅಂಡ್ 7. ಸೊ ಇವಾಗ ಅಡ್ಜಾಯಿಂಟ್ ಹೇಗೆ, ನಾನು ಏನಂದ್ರೆ ಟ್ರಾನ್ಸ್ಪೋಸ್ ಆಫ್ ದಿಸ್. ಸೊ ಟ್ರಾನ್ಸ್ಪೋಸ್ ಆಫ್ ದಿಸ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್. ಸೊ ಅಡ್ಜಾಯಿಂಟ್ ಎ ಇಸ್ ಈಕ್ವಲ್ ಟು ಟ್ರಾನ್ಸ್ಪೋಸ್ ಆಫ್ ದಟ್. ಸೊ ಟ್ರಾನ್ಸ್ಪೋಸ್ ಅಂದ್ರೆ ಏನು, ರೋ ಇರೋದನ್ನ ಕಾಲಮ್ ಮಾಡೋದು. ಸೊ ಟ್ರಾನ್ಸ್ಪೋಸ್ ತೆಗೆದ್ರೆ ಏನ್ ಸಿಗುತ್ತೆ, ವಿಲ್ ಗೆಟ್ −1 −8 −10 −5 −6 1 −1 9 and 7. ಇದು ಅಡ್ಜಾಯಿಂಟ್ ಎ ಅಲ್ವಾ. ಸೊ ದೇರ್ ಫೋರ್ ಎ ಇನ್ವರ್ಸ್ ವಿಲ್ ಬಿ, ಡಿಟರ್ಮಿನೆಂಟ್ ಎಷ್ಟಿತ್ತು, 1/-17 ಅಂಡ್ ಅಡ್ಜಾಯಿಂಟ್ ಎ, ದಟ್ ಇಸ್ −1 −5 −1 −8 −6 9 −10 1 and 7. ಸೊ ಹಾಗೆ ಎ ಇನ್ವರ್ಸ್ ಸಿಕ್ತು. ಸೊ ನೆಕ್ಸ್ಟ್ ವಿಲ್ ಕ್ಯಾಲ್ಕುಲೇಟ್ ಎಕ್ಸ್. ಸೊ ಎಕ್ಸ್ ಇಸ್ ಈಕ್ವಲ್ ಟು ಎ ಇನ್ವರ್ಸ್ ಇಂಟು ಬಿ ಅಲ್ವಾ. ಸೊ ಬರೆಯೋಣ. ಸೊ ಎ ಇನ್ವರ್ಸ್ ಸಿಕ್ತು, ಬಿನೂ ಸಿಕ್ಕಿದೆ. ಸೊ ವಿಲ್ ಮಲ್ಟಿಪ್ಲೈ ವಿತ್ ಎ ಇನ್ವರ್ಸ್ ವಿತ್ ಬಿ. ಸೊ ಎ ಇನ್ವರ್ಸ್ ಇಸ್ 1/-17 −1 −5 −1 −8 −6 9 −10 1 and 7. ಬಿ ಮ್ಯಾಟ್ರಿಕ್ಸ್ ಏನು, ಇಟ್ ಇಸ್ 8 1 4. ಸೊ ಇವಾಗ ಮಲ್ಟಿಪ್ಲೈ ಮಾಡೋಣ. ಸೊ ಫಸ್ಟ್ ರೋ ಇಂಟು ಕಾಲಮ್. ಸೊ ಫಸ್ಟ್ ನಾನು ಇಲ್ಲಿ −1/-17 ಹಂಗೆ ಇಟ್ಟಿರ್ತೀನಿ. ಸೊ ಇಟ್ಸ್ −1 × 8 −8 −5 −4. ಆಯ್ತಾ? ನೆಕ್ಸ್ಟ್ −8 × 8 −64 −6 × 1 ವಿಲ್ ಬಿ −6 + 36 ಅಲ್ವಾ. ಸೊ −18 + 1 + 28. ಸೊ ಇವಾಗ ಇದನ್ನು ಸಿಂಪ್ಲಿಫೈ ಮಾಡೋಣ. ಸೊ −1/-17, ಸೊ 8 −5 −4 ವಿಲ್ ಬಿ −17. −64 −6, ಸೊ −70 + 36 ಮಾಡಿದ್ರೆ ಎಷ್ಟು ಸಿಗುತ್ತೆ, −34. ನೆಕ್ಸ್ಟ್ −80 + 29, ಸೊ ಸಿಂಪ್ಲಿಫೈ ಮಾಡಿದ್ರೆ ಏನು ಸಿಗುತ್ತೆ, −51 ಅಲ್ವಾ. ಸೊ ಇವಾಗ −1/-17 ಅಲ್ಲಿ ಮಲ್ಟಿಪ್ಲೈ ಮಾಡಿದ್ರೆ ಏನು ಸಿಗುತ್ತೆ, ಎಕ್ಸ್ ಇಸ್ ಈಕ್ವಲ್ ಟು 1 2 and 3 ಅಂತ ಸಿಗುತ್ತೆ. ಸೊ ದೇರ್ ಫೋರ್ ವ್ಯಾಲ್ಯೂಸ್ ಆಫ್ ಎಕ್ಸ್ ಇಸ್ ಎಷ್ಟು, 1, ವೈ ಎಷ್ಟು, 2 ಆ್ಯಂಡ್ ಝೆಡ್ ಇಸ್ 3. ಸೊ ದೀಸ್ ಆರ್ ದ ವ್ಯಾಲ್ಯೂಸ್. ಥ್ಯಾಂಕ್ ಯು.